ಹಲೋ, ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, KEA ವತಿಯಿಂದ 2500 BMTC ಒಂದು ಇಲಾಖೆಯಲ್ಲಿನ ಒಂದು ಡ್ರೈವರ್ ಕಂ ನಿರ್ವಾಹಕ ಹುದ್ದೆಗಳಿಗೆ ಒಂದು ನೇಮಕಾತಿ ಶುರುವಾಗಿತ್ತು. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ 18 ತಾರೀಕಿಂದನೇ ಆನ್ಲೈನ್ ಅಪ್ಲಿಕೇಶನ್ ಶುರುವಾಗಬೇಕಿತ್ತು. ಬಟ್ ಒಂದಿಷ್ಟು ಟೆಕ್ನಿಕಲ್ ಇಶ್ಯೂಯಿಂದ KEA ತನ್ನ ಒಂದು ಆನ್ಲೈನ್ ಅಪ್ಲಿಕೇಶನ್ ಡೇಟನ್ನು ಸ್ವಲ್ಪ ಎಕ್ಸ್ಟೆಂಡ್ ಮಾಡಿತ್ತು. ಈ ಹಿಂದೆ ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗೆ ಯಾವ ರೀತಿಯಾಗಿತ್ತು, ಸೇಮ್ ಅದೇ ರೀತಿ BMTCದು ಕೂಡ ಆಗಿತ್ತು. ಸೊ ಸದ್ಯಕ್ಕೆ ಅಂದರೆ ಮಂಗಳವಾರದಿಂದ ಈ 2 ದಿನಗಳಿಂದ BMTC ಆನ್ಲೈನ್ ಅಪ್ಲಿಕೇಶನ್ HK ಆ್ಯಂಡ್ ನಾನ್ HK ಎರಡರದ್ದು ಕೂಡ ಅಪ್ಲಿಕೇಶನ್ ಸೊ ಶುರುವಾಗಿದೆ. ದಯವಿಟ್ಟು ಯಾರ್ಯಾರು BMTC ಆಸ್ಪಿರೆಂಟ್ಸ್ ಇದ್ದೀರಾ ಅಪ್ಲೈ ಮಾಡಿ, ಆ್ಯಂಡ್ ಅದರ ಜೊತೆ ಒಂದಿಷ್ಟು ಬ್ರೀಫ್ ಆಗಿ ಈ ಒಂದು ಅಪ್ಲಿಕೇಶನ್ಗೆ ಯಾರ್ಯಾರು ಎಲಿಜಿಬಲ್ ಇರ್ತೀರಾ, ಯಾವಾಗ ಫೈನಲ್ ಡೇಟು, ಫೀಸ್ ಎಷ್ಟು, ಏನೆಲ್ಲ ವಿಚಾರಗಳು ಅನ್ನೋದ್ರ ಬಗ್ಗೆ ತಿಳಿಸ್ಬಿಡ್ತೀನಿ. ಸೊ ತುಂಬ ಜನರಿಗೆ ಇದು ಗೊತ್ತಿರುತ್ತೆ, ಬಟ್ ಗೊತ್ತಿಲ್ಲದಿರೋರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ಈ ಒಂದು BMTC ಇಲಾಖೆಯಲ್ಲಿ ಒಟ್ಟು 2500 ಹುದ್ದೆಗಳಿವೆ. ಅದರಲ್ಲಿ ನೀವು ಅಪ್ಲಿಕೇಶನ್ ಹಾಕಬೇಕು ಅಂತಂದರೆ ಮಸ್ಟ್ ಅಂಡ್ ಶುಡ್ ನಿಮ್ಮ ಹತ್ರ ಪರವಾನಿಗೆ ಅಂದರೆ ಡ್ರೈವಿಂಗ್ ಲೈಸೆನ್ಸ್ ಇರಬೇಕು, ಆ್ಯಂಡ್ ಅದರ ಜೊತೆ ಡ್ರೈವಿಂಗ್ ಲೈಸೆನ್ಸ್ ಬ್ಯಾಡ್ಜ್ ಇರಬೇಕು. ಸೊ 4-ವೀಲರ್ ಡ್ರೈವಿಂಗ್ ಲೈಸೆನ್ಸ್ ಆ್ಯಂಡ್ ಅದರ ಜೊತೆ ನಿಮ್ಮದು ಒಂದು PUC ಕಂಪ್ಲೀಟ್ ಆಗಿರಬೇಕು. ಸೊ PUC ಯಾವ ರೀತಿ ಅಂತಂದರೆ ನೀವು CBSE ICSE ಯಾವುದೇ ಒಂದು ಮಾಧ್ಯಮದಿಂದ ಪಾಸ್ ಆಗಿದ್ರು ಕೂಡ ಓಕೆ ನಡೆಯುತ್ತೆ. ಬಟ್ ಏನು ಅಂತಂದರೆ PUCಯ ಎಕ್ಸ್ಟರ್ನಲ್ ಯಾರು ಮಾಡ್ಕೊಂಡು ಪಾಸ್ ಆಗಿರ್ತಾರಲ್ಲ, ಸೊ ಅಂಥವ್ರು ಎಲಿಜಿಬಲ್ ಇರೋದಿಲ್ಲ ಇದಕ್ಕೆ ಅಪ್ಲಿಕೇಶನ್ ಹಾಕೋದಕ್ಕೆ. ಆ್ಯಂಡ್ ಡಿಪ್ಲೊಮಾ ಅವರು ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಆ್ಯಂಡ್ ಅಪ್ಲಿಕೇಶನ್ ಶುರುವಾಗಿದೆ. ಸೊ ಅಪ್ ಟು 18 ತಾರೀಕು ಅಂದರೆ ಇದೆ ತಿಂಗಳ May 18 ವರೆಗೂ ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಇದೆ. ಸೊ ಸಾಮಾನ್ಯ ಅಭ್ಯರ್ಥಿಗಳಿಗೆ 750 ರೂಪಾಯಿ ಎಕ್ಸಾಮ್ ಫೀಸ್ ಇದೆ, ಆ್ಯಂಡ್ ಬೇರೆ ಬೇರೆ ಕೆಟಗರಿಯವರಿಗೆ ಒಟ್ಟು 500 ರೂಪಾಯಿ ಎಕ್ಸಾಮ್ ಫೀಸ್ ಇದೆ. ಸೊ ಅಪ್ಲಿಕೇಶನ್ ಹಾಕ್ಬೇಕು ಅಂದ್ಕೊಂಡಿದ್ದವರು ಇವತ್ತಿಂದಿನ ಅಪ್ಲಿಕೇಶನ್ ಹಾಕಿ, ಈಗ ಆಲ್ರೆಡಿ KEA ಅಫಿಷಿಯಲ್ ವೆಬ್ಸೈಟಲ್ಲಿ ನಿಮಗೆ ಒಂದು ಅಪ್ಲಿಕೇಶನ್ ಹಾಕೋದಕ್ಕೆ ಲಿಂಕ್ ಕೂಡ ಸಿಗುತ್ತೆ. ಸೊ ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಅಂತಂದರೆ, ಈ ಒಂದು BMTC ಹುದ್ದೆಗೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಗೊಂದಲ ಇತ್ತು. ಅದೇನು ಅಂತಂದರೆ ಆನ್ಲೈನ್ ಅಪ್ಲಿಕೇಶನ್ ಶುರುವಾಗಲ್ವಾ ಅಥವಾ ಇದನ್ನು ಎಕ್ಸ್ಟೆಂಡ್ ಮಾಡ್ತಾರಾ, ಇನ್ನು ಕೆಲವೊಂದಿಷ್ಟು ವಿಚಾರ ಇತ್ತು. ಆ್ಯಂಡ್ ನೇಮಕಾತಿಯನ್ನು ರದ್ದು ಮಾಡಿದ್ದಾರೆ ಅಂತ ಕೂಡ ಕೆಲವೊಂದಿಷ್ಟು ಜನ ಅಂದ್ಕೊಂಡಿದ್ರು, ಅದು ಯಾವುದೂ ಆಗಿಲ್ಲ. ಸೊ ಅಪ್ಲಿಕೇಶನ್ ಶುರುವಾಗಿದೆ, ದಯವಿಟ್ಟು ಅಪ್ಲಿಕೇಶನ್ ಹಾಕಿ. ಆ್ಯಂಡ್ ಅದರ ಜೊತೆ ನಿಮ್ಮ ಒಂದು ಏನೋ ಇನ್ನಿತರ ಡೌಟ್ಸ್ ಇರ್ತವೆ, ಸೊ ಈ ಒಂದು BMTC ಅಪ್ಲಿಕೇಶನ್ ಹಾಕೋದ್ರ ಬಗ್ಗೆ ಅದನ್ನು ಕೂಡ ನೀವು ನನ್ನ ಒಂದು ಈ ವಿಡಿಯೋಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ VAಗೆ ಅಪ್ಲಿಕೇಶನ್ ಹಾಕ್ತಾಯಿರೋ ಒಂದು ಫೀಸ್ ಪೇಮೆಂಟ್ ಬಗ್ಗೆ ತುಂಬ ಜನ ಗೊಂದಲಕ್ಕೀಡಾಗಿದ್ದೀರಾ. VAO@payment.gmail.com ಅಂತ ಒಂದು ಇಮೇಲ್ ಐಡಿಯನ್ನು ಕೊಟ್ಟಿದ್ದಾರೆ. ಸೊ ಇದಕ್ಕೆ ನೀವು ಮೆಸೇಜನ್ನು ಕಳಿಸಿ. ಸೊ ಅದಕ್ಕೂ ಕೂಡ ರೆಸ್ಪಾನ್ಸ್ ಆಗಲಿಲ್ಲ ಅಂತಂದರೆ ಇನ್ನೇನು 2-3 ದಿನಗಳಲ್ಲೇ ಅಪ್ಲಿಕೇಶನ್ ಕೂಡ ಫೈನಲ್ ಆಗುತ್ತೆ, ಮೀನ್ಸ್ ಅಪ್ಲಿಕೇಶನ್ ಹಾಕೋ ಡೇಟ್ ಕೊನೆಗೊಳ್ಳುತ್ತೆ. ಬಟ್ ಡೇಟನ್ನು ಎಕ್ಸ್ಟೆಂಡ್ ಮಾಡ್ತೀವಿ ಅನ್ನೋ ಒಂದು ಮಾಹಿತಿಯನ್ನು ಕೂಡ ಹೇಳಿದ್ದಾರೆ. ಸೊ ಅಪ್ಪಿದಪ್ಪಿ ಡೇಟ್ ಎಕ್ಸ್ಟೆಂಡ್ ಆಯಿತು ಅಂತಂದರೆ ನಿಮಗೆ ಇನ್ನಷ್ಟು ಹೆಲ್ಪ್ ಆಗುತ್ತೆ. ಆ್ಯಂಡ್ ಈ ಒಂದು ಫೀಸ್ ಪೇಮೆಂಟ್ ತೊಂದರೆ ಏನು ಅಪ್ಡೇಟ್ ಏನಾಗ್ತಿಲ್ಲ, ಸೊ ಅದನ್ನು ಆದಷ್ಟು ಬೇಗ ಸರಿಪಡಿಸ್ತೀವಿ ಅಂತ ಕೂಡ ಹೇಳಿದ್ದಾರೆ. ಸೊ ಕಾದು ನೋಡೋಣ ಏನಾಗುತ್ತೆ ಅಂತ. ಆ್ಯಂಡ್ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಕೂಡ ಧನ್ಯವಾದ.